ಮುಳ್ಳು ಕಂಟೆ ಒಂದು ಜೇನು ನೋಡಿದ್ದ. ಜೇನು ನೋಡಿ ಬಂಗಡಿ ಹೊತ್ಕೊಂಡು ಆ ಹುಳ ಎಬ್ಬಿಸಿ ಜೇನು ಬಿಡಿಸಿ ತಿಂದ ಅನ್ನೋದಕ್ಕೆ ಈ ಪದ. ಮತ್ತು ಅಮಾಸಿ ದಿನ ಒಂದು ತಮಾಷೆ ಕಂಡೇನು, ಬಂಡಿ ತುಂಬ ಬದನೆಕಾಯಿ 12 ಮಂದಿ ಕೂಡಿ ಹೊಳಿಸಿದಾರೆ, ಹೊಳ್ಳಲಿಲ್ಲ ಒಂದು ಬಾರಿಯ ಹಣ್ಣು. ಎಂಥ ಅದ್ಭುತ ಮಾಡ್ತಾರೆ. ಗರ್ತ್ಯಾರ ಹೆಣ್ಣು ಮಕ್ಕಳು ಹಾದು ಹೋಗು ಮುಂದೆ ಉಡಾಳ ಮಂದಿ ರಗಡ ಬಾಯಿ ಮಾಡಿದರು, ಬಬ್ಬಾಟ ಮಾಡಿದರು, ಹೊಳ್ಳಿ ನೋಡಲಾರ್ದ ಹೋಗುವಂಥ ಆ ಹೆಣ್ಣು ಮಗಳ ಬಾರಿ ಹಣ್ಣು ಅನ್ನುವಂಥ ಅದ್ಭುತದ ಜಾನಪದ ಶಕ್ತಿಯನ್ನು ನಮ್ಮ ಜಾನಪದರು ಈ ನಾಡಿನ ತುಂಬ ಬಿತ್ತಿ ಬೆಳೆದ ರಾಶಿ ಮಾಡುವ ಶರಣರು, ದಾಸರು, ಸಂತರು, ಕವಿಗಳು ಈ ನಾಡಿನ ತುಂಬ. ಅದು ಇನ್ನೂ ಒಂದು ಹೇಳ್ತೀನಿ, ಈ ಬೆಳಗಾವಿ ಜಿಲ್ಲಾದಾಗ ಎಂಥ ಶಕ್ತಿ ಆಯ್ತು ನನಗೆ ಗೊತ್ತಿಲ್ಲ. ಈ ಬೆಳವಡಿಗೊಳಗೆ ಮಲ್ಲಮ್ಮನ ಪವಾಡ ಯಾವ ಕಾಲದಾಗಿದಾಯ್ತು ಮಲ್ಲಮ್ಮನ ಪವಾಡ, ಅಲ್ಲಿಂದ ಇಲ್ಲಿ ತಕ್ಕ ಮಲ್ಲಮ್ಮನ ಪವಾಡ ಐತಿ. ಇಲ್ಲೇ ಕಿತ್ತೂರು ಒಳಗೆ ಚೆನ್ನಮ್ಮನ ಪವಾಡ, ಸಂಗೊಳ್ಳಿ ಒಳಗೆ ರಾಯಣ್ಣನ ಪವಾಡ. ಇವರೆಲ್ಲ ಹೋರಾಟ ಮಾಡಿ ವಾದ ತಂದರು. ಈ ಸದ್ದ ಹಾಡುಗಾರಿಕೆ ಒಳಗೆ ಬಂದ್ರೆ ಹುಕ್ಕೇರಿ ಬಾಳಪ್ಪಾಜನ ಪವಾಡ, ಇದೆಲ್ಲ ಪವಾಡದ ಕ್ರಾಂತಿಯ ನಾಡು. ಈ ನಾಡಿನೊಳಗೆ ಅವಾಗಿನಿಂದ ಇವತ್ತಿನ ತನಕ ಹೋರಾಟ ಮಾಡಕ್ಕೆ ಮುನ್ಸೂಚನೆ ಐತಿ. ಇವತ್ತಿಗೂ ಎಲ್ಲರೂ ಹೋರಾಟಕ್ಕಾಯ್ತಾರೆ. ಬೆಳಗಾವಿ ಜಿಲ್ಲಾದಾಗ ಹೋರಾಟ ಮಾಡ್ತಾರಂದ್ರೆ ಮ್ಯಾಗಿರೋ ಸರ್ಕಾರ ಸುಖ ತಂದುಗಳು ಹೋಗ್ತಾವೆ. ಮತ್ತು ಈ ಸದ್ದ ಮಂತ್ರಿಗಳದಾರ, ಅವರು ಅಣವತ್ತು ಕಂಪ್ನಿದು ಐತಿ, ಅವ್ರದ್ದು ದರ್ಪ ಸರ್ಕಾರ ನಡೆಸೋರು ಅದಾರ. ಹಂಗೆ ಬೆಳಗಾವಿ ಜಿಲ್ಲಾ ಒಂದು ದೊಡ್ಡ ಶಕ್ತಿ ಐತಿ. ನಮ್ಮ ಎಲ್ಲ ಬದುಕು ಒತ್ತಾಟೆ ಇದ್ರೆ ಬೆಳಗಾವಿ ಜಿಲ್ಲಾದ ಬದುಕು ಒತ್ತಾಟೆ. ಸಾಹಿತ್ಯ ಕ್ಷೇತ್ರದಾಗ ಬದುಕಿನೊಳಗೆ ಅದ್ಭುತ ಶಕ್ತಿಯನ್ನು ಕಟ್ಟಿದಂಥ ನಮ್ಮ ನಾಡು. ಬೆಳೆದ ಹೆಮ್ಮರ ಆಗಲಿ ನಮ್ಮ ಚೆಲುವ ಕನ್ನಡ ನಾಡ. ಎಷ್ಟೋ ಮಂದಿ ಕವಿಗಳ ಹುಟ್ಟಿ ಬರೆದಿಟ್ಟರ ಹಾಡ. ಹೆಂಗೆ ಹೊರಡಿಸಿ ಹೇಳಲಿ ನಮ್ಮ ಕನ್ನಡದ ಬಣ್ಣ. ಉದಿಯಾಳಲೆ ಸೂರ್ಯ ಮೂಡುವಾಗ ಬಿದ್ದಂಗ ಕಿರಣ. ರಾತ್ರಿ ಆಳದಾಗ ಆಕಾಶದೊಳಗೆ ಮೂಡಿದಂಗ ಚಿಕ್ಕಿ. ಕನ್ನಡ ತಾಯಿಯನ್ನು ಹೊಗಳರ ಕವಿಗಳು ಪ್ರೀತಿ ಮನದ ಮುಕ್ಕಿ. ಏಸು ಜನ್ಮನ ಹುಟ್ಟಿ ಬಂದರು ಕನ್ನಡ ನಾಡಗಿರಲಿ. ಪಂಪ ರನ್ನನಗೆ ಕವಿಯ ಬರುವ ಹವ್ಯಾಸ ನನಗಿರಲಿ. ಕನಕದಾಸರಾಗ ಹರಿಯ ನಾಮವನ್ನು ಇರಲಿ ನಾಲಿಗೆ ಮ್ಯಾಗ. ಕಟ್ಟಿದ ನುಡಿಯ ಗಟ್ಟೆಗೆ ಉಳಿಲು ಸರ್ವಜ್ಞ ನಂಗೆ. ಕಾಳಿದಾಸನಾಗ ಕಾವ್ಯವಾಣಿ ಬರಲಿ ನನಗೆ ಮೂಡಿ. ಕನ್ನಡಮ್ಮನ ಕರುಣೆಯ ಕಂಡ ಇರಲಿ ನನ್ನ ಜೋಡಿ. ಕನ್ನಡ ಭೂಮಿ ವಿದ್ಯದ ಎಣ್ಣೆ ತುಂಬಿದಂಥ ಪಣ.